ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆಯು ನಿಮ್ಮನ್ನ ಸೌಭಾಗ್ಯಶಾಲಿಯನ್ನಾಗಿ ಮಾಡಲು ಬಂದಿದ್ದಾರೆ. ಸೌಭಾಗ್ಯಶಾಲಿ ಅರ್ಥಾತ್ ಸ್ವರ್ಗದ ಮಾಲೀಕ. ಎಲ್ಲರನ್ನೂ ತಮ್ಮ ಸಮಾನರನ್ನಾಗಿ ಮಾಡುವುದೇ ನಿಮ್ಮ ಕರ್ತವ್ಯವಾಗಿದೆ ಅಂತ ಹೇಳ್ತಿದ್ದಾರೆ ತಮ್ಮ. ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಸಂಗಮ ಯುಗದಲ್ಲಿ ಆತ್ಮಗಳ ಮತ್ತು ಪರಮಾತ್ಮನ ಮಿಲನವೇ ನಂಬರ್ 1 ಸಮ್ಮೇಳನವಾಗಿದೆ. ಯಾವಾಗ ಈ ಸಮ್ಮೇಳನವಾಗುತ್ತೆ ಆಗ ಆತ್ಮಗಳಿಗೆ ಪರಮಾತ್ಮನಿಂದ ಮುಕ್ತಿ ಹಾಗೂ ಜೀವನ್ಮುಕ್ತಿಯ ಆಸ್ತಿ ಸಿಗುತ್ತೆ. ಇದನ್ನೇ ಸತ್ಯ ಸತ್ಯ ಕುಂಭಮೇಳವೆಂದು ಹೇಳಲಾಗುತ್ತೆ. ಈ ಕುಂಭಮೇಳವು ತುಂಬಾ ಸುಂದರವಾದ ಸಮ್ಮೇಳನವಾಗಿದೆ. ಇದರ ನಂತರ ಮತ್ಯಾವುದೇ ಸಮ್ಮೇಳನ, ಯಜ್ಞ, ತಪ ಮುಂತಾದವುಗಳು ಆಗುವುದಿಲ್ಲ. ಎಲ್ಲವೂ ನಿಂತು ಹೋಗುತ್ತವೆ. ಅಣ್ಣ, ಇವತ್ತಿನ ಗೀತೆಯಾಗಿದೆ, ಮಾತಾ ಓ ಮಾತಾ ನೀವೇ ಎಲ್ಲರ ಭಾಗ್ಯವಿದಾತ. ಮಕ್ಕಳು ಮಹಿಮೆಯ ಗೀತೆಯನ್ನ ಕೇಳಿದ್ರು. ಮಕ್ಕಳು ತಿಳಿದಿದ್ದಾರೆ, ಭಕ್ತಿ ಮಾರ್ಗದಲ್ಲಿ ಮಹಿಮೆಯಾಗುತ್ತಾ ಬಂದಿದೆ. ಯಾವುದು ಕಳೆದು ಹೋಗಿದೆಯೋ ನಂತರ ಅದರ ಮಹಿಮೆಯಾಗುತ್ತೆ. ನೀವು ಭಾಗ್ಯವಿದಾತ ಆಗಿದ್ದೀರಿ ಎಂದು ಜಗದಂಬನ ಮಹಿಮೆಯನ್ನ ಹಾಡುತ್ತಾರೆ. ಇದು ಭಕ್ತಿಯ ಮಹಿಮೆಯಾಗಿದೆ. ನೀವು ಭಕ್ತಿಯ ಮಹಿಮೆಯನ್ನ ಮಾಡುವುದಿಲ್ಲ, ಯಾಕಂದ್ರೆ ಸೌಭಾಗ್ಯವಿದಾತ ಒಬ್ಬ ತಂದೆಯೇ ಆಗಿದ್ದಾರೆ ಎನ್ನುವುದನ್ನ ನೀವು ಅರಿತುಕೊಂಡಿದ್ದೀರಿ. ಭಾಗ್ಯವಿದಾತ ಅಥವಾ ಸೌಭಾಗ್ಯವಿದಾತ ಒಬ್ಬರೇ ಆಗಿದ್ದಾರೆ, ಅನ್ಯರ್ಯಾರೂ ಇಲ್ಲ. ಇದನ್ನು ಈ ಸಮಯದಲ್ಲಿಯೇ ನೀವು ತಿಳಿದುಕೊಂಡಿದ್ದೀರಿ. ಅಣ್ಣ, ಬಾಬಾ ಹೇಳ್ತಾರೆ, ಆಕಾಶದೊಂದಿಗೆ ಏನು ವಾರ್ತಾಲಾಪ ಮಾಡುತ್ತಾರೆ? ಆತ್ಮಗಳು ಮಹಾತತ್ವದಲ್ಲಿ ಇರುತ್ತಾರೆ. ಇಲ್ಲಿಗೆ ಪಾತ್ರವನ್ನು ಅಭಿನಯಿಸಲು ಬರುತ್ತಾರೆ. ಬಾಕಿ ನಿರ್ವಾಣ ಧಾಮದಲ್ಲಿ ವಾರ್ತಾಲಾಪ ಮಾಡೋದೆಲ್ಲ ಅದಂತೂ ತತ್ವವಾಗಿದೆ ಅಲ್ಲವೇ? ಪರಮಾತ್ಮನ ಜೊತೆ ಸಂಭಾಷಣೆ ನಡೆಯುತ್ತದೆ. ಆತ್ಮನೇ ಮಾತನಾಡುತ್ತದೆ. ಈ ಕರ್ಮೇಂದ್ರಿಯಗಳಿಂದ ಕೇಳುತ್ತೆ. ಆತ್ಮವಿಲ್ಲದೆ ಈ ಶರೀರವು ಯಾವುದೇ ಕಾರ್ಯವನ್ನು ಮಾಡಲು ಸಾಧ್ಯವಿಲ್ಲ. ಈ ಸಂಭಾಷಣೆಯು ಪರಮಾತ್ಮನ ಜೊತೆ ಒಂದೇ ಬಾರಿ ಆಗುತ್ತದೆ. ಇದರ ಮಹಿಮೆಯೇ ಆಗಿದೆ. ಆತ್ಮಗಳು ಪರಮಾತ್ಮನೊಂದಿಗೆ ಬಹಳ ಕಾಲ ಅಗಲಿದ್ದರು. ಈಗ ಒಬ್ಬರ ಮಿಲನವಾಗುತ್ತದೆ, ಮತ್ತೆಂದೂ ಆಗೋದಿಲ್ಲ. ದೇವತೆಗಳ ಮಿಲನವು ತಂದೆಯೊಂದಿಗೆ ಆಗುವುದಿಲ್ಲ. ಅವರಂತೂ ಎಂದೂ ಸಹ ನೆನಪೇ ಮಾಡೋದಿಲ್ಲ. ಈಗ ನೀವು ಮಾತ್ರ ಅರಿತುಕೊಂಡಿದ್ದೀರಿ, ನಾವು ಆತ್ಮಗಳ ಸಂಬಂಧವು ತಂದೆಯ ಜೊತೆ ಇದೆ. ತಂದೆಯನ್ನೇ ಹೇ ಪತಿತ ಪಾವನ ಬನ್ನಿ ಎಂದು ಎಲ್ಲರೂ ನೆನಪು ಮಾಡುತ್ತಾರೆ. ಈ ಸಮಯದಲ್ಲಿ ಬ್ರಹ್ಮರವರ ಶರೀರದಲ್ಲಿ ಯಾರು ಪ್ರವೇಶವಾಗಿದ್ದಾರೆ, ಆ ಪರಂಪಿತ ಪರಮಾತ್ಮನೊಂದಿಗೆ ಆತ್ಮ ಮಾತನಾಡುತ್ತದೆ. ಆ ತಂದೆಯನ್ನ ಶಾಂತಿಯನ್ನ ಕೊಡುವ ದಾತನೆಂದು ಹೇಳುತ್ತಾರೆ. ನಾವು ಪುನಃ ಶಾಂತಿಧಾಮದಲ್ಲಿ ಹೇಗೆ ಬರಬೇಕು ಎಂದು ಆತ್ಮವು ಕೇಳುತ್ತದೆ. ಅದಕ್ಕೆ ತಂದೆ ತಿಳಿಸ್ತಾರೆ, ಮಕ್ಕಳೇ, ನಾನು ಸುಖ ಶಾಂತಿಯ ಆಸ್ತಿಯನ್ನು ಕೊಡಲು ಕಲ್ಪ ಕಲ್ಪವು ಬರಬೇಕಾಗತ್ತೆ. ಪತಿತ ಪಾವನ ಬನ್ನಿ ಎಂದು ನೆನಪನ್ನು ಸಹ ಮಾಡುತ್ತೀರಿ. ಆದ್ದರಿಂದ ತಂದೆಯು ಕುಳಿತು ಮಕ್ಕಳಿಗೆ ತಿಳಿಸ್ತಾರೆ, ಮಕ್ಕಳೇ, ನೀವೀಗ ನನ್ನ ಬಳಿ ಬರಬೇಕಾಗಿದೆ. ಆತ್ಮದಲ್ಲಿ ಪಾಪದ ಹೊರೆಯು ತುಂಬ ಇದೆ. ಆತ್ಮವೇ ಅದನ್ನ ಅನುಭವಿಸಬೇಕಾಗತ್ತೆ. ಶರೀರವನ್ನ ಧಾರಣೆ ಮಾಡಿ ಶಿಕ್ಷೆಯನ್ನ ಅನುಭವಿಸಬೇಕಾಗತ್ತೆ. ಆಗಲೇ ಆತ್ಮನಿಗೆ ಅನುಭವ ಆಗುತ್ತಿದೆಯಲ್ಲವೇ? ಶರೀರಕ್ಕೆ ಪೆಟ್ಟು ಬಿದ್ದಾಗ ಆತ್ಮಕ್ಕೆ ದುಃಖವಾಗುತ್ತದೆಯಲ್ಲವೇ? ಲೇ ತಮ್ಮ, ಬಾಬಾ ಯಾರೆಷ್ಟು ಓದ್ತೀವೋ ಅನ್ಯರಿಗೂ ಅದೇ ರೀತಿ ಓದಿಸ್ತೀವಂತೆ. ಅಷ್ಟೇ ಪದವಿಯನ್ನ ಪಡಿತೀವಿ ಮತ್ತು ಹಾಗೆ ಸೌಭಾಗ್ಯಶಾಲಿಗಳನ್ನಾಗಿ ಮಾಡ್ತೀವಂತೆ. ನಾವು ಮಕ್ಕಳ ಉದ್ಯೋಗನೇ ಇದ್ದಾಗಿದೆ. ಶಿವತಂದೆ ಕಲಿಸ್ತಾರೆ. ಬಾಕಿ ಎಲ್ಲರೂ ಬ್ರಹ್ಮ, ಸರಸ್ವತಿ, ಬ್ರಾಹ್ಮಣ ಮಕ್ಕಳೆಲ್ಲರೂ ಕಲಿತೀವಿ. ನಾವು ಪುನಃ ದೇವತೆಗಳಾಗ್ತೀವಿ ಅನ್ನೋದನ್ನ ಬ್ರಾಹ್ಮಣಿಯರು ಅರ್ಥ ಮಾಡ್ಕೊಂಡಿದ್ದೀವಿ. ಈ ಸಮಯದಲ್ಲಿ ಭಾರತದ ಯಾವುದೇ ಧರ್ಮವಿಲ್ಲ. ದೇವತಾ ಧರ್ಮವನ್ನ ಸಹ ಅರ್ಥ ಮಾಡ್ಕೊಂಡಿಲ್ಲ. ಧರ್ಮವನ್ನ ತಿಳಿಯದೇ ಇರೋದು ಅಂದ್ರೆ ಅಧಾರ್ಮಿಕರು ಅಂತ ಅರ್ಥ. ಧರ್ಮದಲ್ಲಿ ಶಕ್ತಿ ಇರುತ್ತೆ. ದೇವಿ ದೇವತಾ ಧರ್ಮದವರು ಯಾವಾಗ ಸತ್ಯಯುಗದಲ್ಲಿ ಇದ್ರು ಆಗ ತುಂಬಾ ಸುಖ ಇತ್ತಂತೆ ತಮ್ಮ. ಈಗಂತೂ ಕಲಿಯುಗ.
ಪುರುಷಾರ್ಥವನ್ನ ಮಾಡಿ ಸತ್ಯಯುಗದಲ್ಲಿ ಬರಬೇಕು, ಜೀವನ್ಮುಕ್ತರಾಗಬೇಕಂತೆ, ಜೀವನ ಬಂಧನದ ತ್ಯಾಗ ಮಾಡಬೇಕು ಮತ್ತು ಸ್ವರ್ಗವನ್ನ ನೆನಪು ಮಾಡಬೇಕು. ನೆನಪು ಅಂತನಾದ್ರೂ ಹೇಳು ಅಥವಾ ಯೋಗ ಅಂತ ಆದ್ರೂ ಹೇಳು, ಮಾತು ಒಂದೇ ಅಂತೆ. ಯೋಗವನ್ನೇ ಮಿಲನ ಅಂತ ಹೇಳಲಾಗತ್ತೆ. ನಮ್ಮ ಯೋಗ ಒಬ್ಬ ಶಿವಬಾಬಾವರೊಂದಿಗೆ ಇದೆ. ಶಿವತಂದೆ ಒಬ್ಬರ ವಿನಃ ಅನ್ಯ ಯಾರೊಂದಿಗೂ ನಮ್ಮ ಮಿಲನವಿಲ್ವಂತೆ ತಮ್ಮ. ಆ ಕಾರಣ ಅವರನ್ನೇ ನೆನಪು ಮಾಡಿ, ಬಾಬಾ ತಾವೆಷ್ಟೊಂದು ಮಧುರರಾಗಿದ್ದೀರಾ, ಮನಸ್ಸಿನ ಸಂತುಷ್ಟತೆ ಇರಲಿಲ್ಲ, ತಾವಂತೂ ಎಷ್ಟೊಂದು ಕಮಾಲ್ ಮಾಡಿದ್ರಿ, ನಮಗೆ ಸ್ವರ್ಗದ ರಾಜ್ಯ ಭಾಗ್ಯವನ್ನ ಕೊಟ್ರಿ ಬಾಬಾ. ಯಾವುದೇ ಪರಿಸ್ಥಿತಿಯಲ್ಲಿ ತಂದೆಯನ್ನ ನೆನಪು ಮಾಡಬೇಕು ಅಥವಾ ಮಿಲನ ಮಾಡಬೇಕು, ತಂದೆಯೊಂದಿಗೆ ಮಾತನಾಡಬೇಕು, ಅವರ ಜೊತೆ ಮಿಲನವಾಗತ್ತಂತೆ ತಮ್ಮ. ದುಂಬಿಯನ್ನ ಆಕರ್ಷಿಸುತ್ತೆ. ಯಾರು ಹೊಗಳಿದ್ರು ಕೂಡ ಅವರನ್ನ ಎಂದೂ ಜೀವನದಲ್ಲಿ ನಂಬಾರ್ದಂತೆ ತಮ್ಮ. ಅಣ್ಣ, ಬಾಬಾ ಹೇಳ್ತಾರೆ, ನೀವೆಲ್ಲರೂ ಸಹ ಕಲ್ಯಾಣಕಾರಿಯಾಗಿದ್ದೀರಿ. ಕೇವಲ ಒಬ್ಬ ತಂದೆಯೇ ಮಾಡಲು ಸಾಧ್ಯವಿಲ್ಲ. ಜೊತೆಗೆ ಈಶ್ವರೀಯ ಸೇವಾಧಾರಿಗಳಂತೂ ಅನೇಕರು ಬೇಕಾಗತ್ತೆ. ನೀವು ಪರಂಪಿತ ಪರಮಾತ್ಮನ ಸೇವೆಯಲ್ಲಿ ಇದ್ದೀರಿ. ಇಂಗ್ಲಿಷಲ್ಲಿ ಹೇಳ್ತಾರಲ್ವಾ, ಆನ್ ಗಾಡ್ಲಿ ಫಾದರ್ಲಿ ಸರ್ವಿಸ್ನಲ್ಲಿ ಅಂತ. ಈ ಅಕ್ಷರವು ತುಂಬ ಚೆನ್ನಾಗಿದೆ. ಭಲೆ ಅವರು ಸ್ವರ್ಗದಲ್ಲಿ ಹೋಗೋದಿಲ್ಲ, ಹಾಡುತ್ತಾರಲ್ಲವೇ, ಸ್ಥಾಪನಾಕರ್ತ ಗಾಡ್ ಫಾದರ್ ಆಗಿದ್ದಾರೆ ಎಂದು. ಮುಸಲ್ಮಾನರು ಸಹ ಸ್ವರ್ಗವನ್ನ ಬಹಿಷ್ತ್ ಎಂದು ಹೇಳ್ತಾರೆ. ಆದರೆ ಅವರು ಸ್ವರ್ಗದಲ್ಲಿ ಹೋಗುತ್ತಾರೇನು? ಇದಂತೂ ಬುದ್ಧಿಯ ಮಾತಾಗಿದೆ. ಭಾರತವು ಸ್ವರ್ಗವಾಗಿತ್ತು, ಈಗ ನರಕವಾಗಿದೆ. ತಂದೆಯ ವಿನಃ ಸ್ವರ್ಗವನ್ನು ಮತ್ಯಾರೂ ಸ್ಥಾಪನೆ ಮಾಡಲು ಸಾಧ್ಯವಿಲ್ಲ. ನರಕದ ಅಂತ್ಯವು ಬಂದಾಗ ತಂದೆಯು ಬಂದು ಸ್ವರ್ಗದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ತಂದೆಯು ನರಕದಲ್ಲಿಯೇ ಸ್ವರ್ಗದ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ ಬರಬೇಕಾಗತ್ತೆ. ನೀವೀಗ ನರಕ ಮತ್ತು ಸ್ವರ್ಗ ಮಧ್ಯದಲ್ಲಿ ಕುಳಿತಿದ್ದೀರಿ. ಮತ್ತೆಲ್ಲರೂ ನರಕದಲ್ಲಿಯೇ ಇದ್ದಾರೆ. ಕೇವಲ ನೀವು ಮಕ್ಕಳೇ ತಮ್ಮ ಪುರುಷಾರ್ಥದಿಂದ ಸ್ವರ್ಗದಲ್ಲಿ ಹೋಗುತ್ತೀರಿ. ಆದ್ದರಿಂದ ನಿಮಗೆ ತುಂಬಾ ಖುಷಿ ಇರಬೇಕಾಗಿದೆ. ಲೇ ತಮ್ಮ, ಎಲ್ಲದಕ್ಕಿಂತ ನಂಬರ್ 1 ಸಮ್ಮೇಳನ ಇದಾಗಿದೆ. ಇದನ್ನ ಕುಂಭಮೇಳ ಅಂತ ಹೇಳ್ತಾರೆ. ಸಂಗಮಕ್ಕೆ ಕುಂಗಮ ಮೇಳ ಅಂತ ಹೇಳಲಾಗತ್ತೆ. ಈ ಸಂಗಮದ ಮೇಳ ಫಸ್ಟ್ ಕ್ಲಾಸ್ ಸಮ್ಮೇಳನ. ಆಗಲೇ ಆತ್ಮಗಳೊಂದಿಗೆ ಪರಮಾತ್ಮ ಬಂದು ಮಿಲನ ಮಾಡ್ತಾರೆ. ಸೆಕೆಂಡಿನಲ್ಲಿ ಜೀವನ್ ಮುಕ್ತಿ ಸಿಕ್ಕತ್ತೆ. ಇದರ ನಂತರ ಮತ್ಯಾವುದೇ ಸಮ್ಮೇಳನಗಳಾಗಲಿ, ಯಜ್ಞ ತಪ ಮುಂತಾದವುಗಳಾಗಲಿ ಏನು ಆಗೋದಿಲ್ಲ, ಎಲ್ಲವೂ ನಿಂತೋಗುತ್ತೆ. ಪರಮಾತ್ಮ ಮತ್ತು ಆತ್ಮಗಳ ಸಮ್ಮೇಳನ ಎಂತಹ ನಂಬರ್ 1 ಆಗಿದೆ. ಆತ್ಮವು ಜೀವದಲ್ಲಿ ಶರೀರ ಪ್ರವೇಶ ಮಾಡಿದಾಗ ಜೀವಾತ್ಮನಾಗುತ್ತೆ. ನಾನು ಇವರಲ್ಲಿ ಪ್ರವೇಶ ಮಾಡದೇ ಇದ್ರೆ ತನ್ನ ಪರಿಚಯವನ್ನ ಹೇಗ್ ಕೊಡ್ಲಿ ಮತ್ತು ತ್ರಿಕಾಲದರ್ಶಿ ಹಾಗೂ ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಹೇಗ್ ಮಾಡ್ಲಿ ಅಂತ ತಂದೆ ಕೇಳ್ತಾರೆ. ನಾವು ಸ್ವದರ್ಶನ ಚಕ್ರಧಾರಿಗಳಾಗ್ತೀವಿ ಅಂತ ನಾವು ಹೇಳ್ತೀವಿ, ಆದ್ರೆ ಮನುಷ್ಯರು ಅರ್ಥ ಮಾಡ್ಕೊಂಡಿಲ್ಲ. ವಿಷ್ಣುವಿನ ಜೊತೆ ಕೃಷ್ಣನಿಗೂ ಸಹ ಚಕ್ರವನ್ನ ಕೊಡ್ತಾರೆ. ಗೀತೆಯಲ್ಲಿ ಕೃಷ್ಣನ ಹೆಸರನ್ನ ಹಾಕಿದರೆ, ಇಲ್ಲ ಅಂದ್ರೆ ಚಕ್ರದ ಮಾತೆ ಇರೋದಿಲ್ಲ. ತಂದೆ ನಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನ ಕೂತ್ಕೊಂಡು ತಿಳಿಸ್ತಾರೆ. ಈ ಸಮ್ಮೇಳನ ಎಷ್ಟೊಂದು ಫಸ್ಟ್ ಕ್ಲಾಸ್ ಆಗಿದೆ. ಮತ್ತೆಲ್ಲ ಯಾವ ಸಮ್ಮೇಳನಗಳನ್ನ ಮಾಡ್ತಾರೆ ಅದು ಸಮಯವನ್ನ ವ್ಯರ್ಥ ಮಾಡೋದು. ಎಲ್ಲದಕ್ಕಿಂತ ಒಳ್ಳೆಯ ಸಮ್ಮೇಳನ ಪರಮಾತ್ಮ ಮತ್ತು ಆತ್ಮಗಳದ್ದು. ಜೀವಾತ್ಮ ಪರಮಾತ್ಮನನ್ನ ನೆನಪು ಮಾಡ್ತಾರೆ ಅಂತ ಹೇಳಿದಾಗ ಅವಶ್ಯವಾಗಿ ಶರೀರದಲ್ಲೇ ಬರ್ತಾರೆ, ಇಲ್ಲ ಅಂದ್ರೆ ಹೇಗೆ ಮಾತನಾಡ್ತಾರೆ. ಈ ಸಮ್ಮೇಳನ ಎಲ್ಲದಕ್ಕಿಂತ ಒಳ್ಳೆಯದು. ಪರಂಪಿತ ಪರಮಾತ್ಮನೇ ಬಂದು ಸರ್ವರಿಗೆ ಸದ್ಗತಿ ಕೊಡ್ತಾರೆ. ಪತಿತ ಆತ್ಮಗಳ ಜೊತೆ ಅವಶ್ಯವಾಗಿ ಪತಿತ ಪಾವನ ತಂದೆಯ ಸಮ್ಮೇಳನವೇ ಆಗತ್ತೆ. ಆಗ್ಲೇ ಅವರು ಪಾವನರನ್ನಾಗಿ ಮಾಡ್ತಾರೆ. ತುಂಬಾ ಸಹಜ, ತಿಳಿದುಕೊಳ್ಳುವಂತಹ ಮಾತು ಅಂತ ಬಾಬೋರು ತಮ್ಮ ತಿಳಿಸ್ತಿದ್ದಾರೆ ಕಣೋ. ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಂದು ನೋವು ತುಂಬಿದ ಕತೆ ಇರುತ್ತೆ. ಹಾಗೆಯೇ ಆ ನೋವಿನ ಕತೆಗೂ ಯಶಸ್ವಿ ಅಂತ್ಯವಿರುತ್ತೆ. ಆದ್ರಿಂದ ನೋವನ್ನ ಕೂಡ ಸ್ವೀಕರಿಸಿ ಯಶಸ್ವಿನ ಕಡೆ ಹೆಜ್ಜೆಯನ್ನ ಇಡ್ಬೇಕಂತೆ ತಮ್ಮ.
ಅಣ್ಣ, ಬಾಬಾ ವರದಾನ ಕೊಡ್ತಿದ್ದಾರೆ. ಬ್ರಾಹ್ಮಣ ಜೀವನದಲ್ಲಿ ಸದಾ ಸುಖವನ್ನು ಕೊಡುವುದು ಮತ್ತು ತೆಗೆದುಕೊಳ್ಳುವಂತಹ ಅತೀಂದ್ರಿಯ ಸುಖದ ಅಧಿಕಾರಿ ಭವ. ಯಾರು ಅತೀಂದ್ರಿಯ ಸುಖದ ಅಧಿಕಾರಿಯಾಗಿದ್ದಾರೆ ಅವರು ಸದಾ ತಂದೆಯ ಜೊತೆ ಸುಖದ ಉಯ್ಯಾಲೆಯಲ್ಲಿ ತೂಗುವರು. ಇಂತಹ ವ್ಯಕ್ತಿ ನನಗೆ ತುಂಬ ದುಃಖವನ್ನು ಕೊಟ್ಟರೆಂದು ಅವರಿಗೆ ಎಂದೂ ಸಂಕಲ್ಪ ಬರುವುದಿಲ್ಲ. ಅವರ ಭರವಸೆಯಾಗಿದೆ ದುಃಖವನ್ನು ಕೊಡಬಾರದು ಮತ್ತು ದುಃಖವನ್ನು ತೆಗೆದುಕೊಳ್ಳಬಾರದು. ಒಂದು ವೇಳೆ ಯಾರಾದರೂ ಬಲವಂತವಾಗಿ ಕೊಟ್ಟರೂ ಸಹ ಅದನ್ನು ಧಾರಣೆ ಮಾಡಬಾರ್ದು. ಬ್ರಾಹ್ಮಣ ಆತ್ಮ ಎಂದರೆ ಸದಾ ಸುಖಿ. ಬ್ರಾಹ್ಮಣರ ಕರ್ತವ್ಯವಾಗಿದೆ ಸುಖವನ್ನು ಕೊಡುವುದು ಮತ್ತು ಸುಖವನ್ನು ತೆಗೆದುಕೊಳ್ಳುವುದು. ಅವರು ಸದಾ ಸುಖಮಯ ಸಂಸಾರದಲ್ಲಿರುವ ಸುಖ ಸ್ವರೂಪರಾಗಿರುತ್ತಾರೆ. ಅಣ್ಣ, ಇವತ್ತಿನ ಸ್ಲೋಗನ್ ಆಗಿದೆ, ನಮ್ರವಾಗಿದ್ದರೆ ಜನರು ನಮನ ಮಾಡುತ್ತಾ ಸಹಯೋಗ ಕೊಡುವರು. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ. ಒಬ್ಬ ತಂದೆಯೊಂದಿಗೆ ಸತ್ಯ ಸಂಬಂಧವನ್ನ ಇಟ್ಕೊಳ್ಬೇಕು. ತಂದೆಯೊಂದಿಗೆ ಹೃದಯದ ವಾರ್ತಾಲಾಪವನ್ನ ಮಾಡಬೇಕು. ತಂದೆಯ ಸನ್ಮುಖದಲ್ಲೇ ತಮ್ಮ ಮಾತನ್ನ ಇಡಬೇಕು. ಯಾವುದೇ ದೇಹಧಾರಿಗಳ ಸನ್ಮುಖದಲ್ಲ, ಈಶ್ವರಿಯ ಸೇವಾಧಾರಿಗಳಾಗಿ ಎಲ್ಲರಿಗೆ ಸ್ವರ್ಗದಲ್ಲಿ ಹೋಗುವ ಮಾರ್ಗವನ್ನ ತಿಳಿಸ್ಬೇಕು. ಎಲ್ಲರ ಕಲ್ಯಾಣಕಾರಿ ಆಗಬೇಕು ಅನ್ನೋ ಒಂದು ರೀತಿಯಲ್ಲಿ ಬಾಬೋರು ತಿಳಿಸ್ತಾರೆ.